ಅಂದರೆ ನಿಮ್ಮ ತಂದೆಯವರ ಪುಸ್ತಕನ ನೀವು ಓದೋದಕ್ಕೂ ಸಹ ಸಮಯ ಕಾದು ಓದಬೇಕಾಗಿತ್ತು. ಖಂಡಿತ ಖಂಡಿತ. ಆದರೂ ಆಶ್ಚರ್ಯ ಏನಿಲ್ಲ, ಯಾಕೆಂದರೆ ನಾನು ಭಯಂಕರ ಬೈರಾಗಿ ಪುಸ್ತಕವನ್ನು ಮನೆಯಲ್ಲಿ ಓದಿದ್ದು ನನಗೆ ಇವತ್ತಿಗೂ ನೆನಪಿದೆ. ನಮ್ಮನೇಲಿ ನಮ್ಮ ತಂದೆಯವರು ನ್ಯೂಸ್ ಏಜೆಂಟ್ ಆದ್ದರಿಂದ ಮನೆಗೆ ಎಲ್ಲ ಮ್ಯಾಗ್ಝೈನ್ಗಳು ಬರ್ತಾಯಿತ್ತು. ಓದುವ ಹವ್ಯಾಸ ನನಗೆ ಮುಂಚೆಯಿಂದ ಇತ್ತು, ಅಂದರೆ ಮ್ಯಾಗ್ಝೈನ್ಗಳನ್ನು ಓದೋದು. ಆದರೆ ಪುಸ್ತಕಗಳನ್ನು ಓದೋದಕ್ಕೆ ಮೊದಲು ನನಗೆ ಸಿಕ್ಕಿದ್ದೆ ಭಯಂಕರ ಬೈರಾಗಿ. ಆದರೆ ಅದನ್ನೇನಾದರೂ ನಾನು ಹಿಡ್ಕೊಂಡಿದ್ದನ್ನು ನೋಡಿದ್ರೆ ನಮ್ಮ ಅಣ್ಣ ನಮ್ಮ ತಂದೆ ಇವರೆಲ್ಲ ಬಿಡ್ತಾ ಇರಲಿಲ್ಲ. ಹಾಗಾಗಿ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಹೋಗಿ ಕೂತ್ಕೊಂಡು ಆ ಪುಸ್ತಕನ ಓದ್ತಾ ಇದ್ದೆ, ಅಥವಾ ಅದರ ಮೇಲೆ ಇನ್ನೇನೋ ಒಂದು ಕವರ್ ಹಾಕ್ಕೊಂಡು ಓದೋದು. ಈ ರೀತಿ ಅದನ್ನು ಸಾವಿರಾರು ಜನ, ಲಕ್ಷಾಂತರ ಜನ ಕನ್ನಡಿಗರು ಆ ಪುಸ್ತಕಗಳನ್ನು ಇದೇ ರೀತಿ ಓದಿರೋದನ್ನು ನಾವು ಎಷ್ಟೋ ಬಾರಿ ಅವರ ಬಾಯಿಂದ ಕೇಳಿದ್ದೀವಿ. ಇನ್ನು ನಿಮ್ಮ ಮನೆಗೆ ಆ ಕಾಲದ ಸಾಹಿತಿಗಳು ಯಾರಾದರೂ ಬರ್ತಾಯಿದ್ರಾ? ನಿಮ್ಮ ತಂದೆಯವ್ರನ್ನ ನೋಡೋದಕ್ಕೆ ಎಂಥೆಂಥ ಜನಗಳು ಬರ್ತಾಯಿದ್ರು? ಸಾಹಿತಿಗಳ ಜೊತೆಯಲ್ಲಿ ಈ ಪೊಲೀಸ್ ಎ ಡಿ ಇನ್ಸ್ಪೆಕ್ಟ್ರು, ಇನ್ಕಮ್ ಟ್ಯಾಕ್ಸ್ ಆಫೀಸರು ಬಂದಿದ್ದು ಉಂಟು. ಸಾಹಿತಿಗಳ ಸ್ನೇಹಿತರು ಅಂದರೆ ಮಾವಿ ಶೇಷಗಿರಾವು, ತಾಪು ವೆಂಕಟರಾಮು, ನಾಡಿಗೆ ಕೃಷ್ಣರಾಯರು, ಬಿ ಕೆ ಸುಂದರರಾಜು, ಇವರೆಲ್ಲ ಅವ್ರಿಗೆ ಆತ್ಮೀಯರು, ಅವರು ಬರೋರು ಮನೆಗೆ. ಆಮೇಲೆ ವಿಜಯ್ ಸುಧಾಕರ್ ಸುಂದರರಾಜ್ ಅಂತೇಳಿ, ವಿಜಯ್ ಸುಧಾಕರ್ ಅಂತೇಳಿದ್ರೆ ಅವರು ನಾಮಧೇಯ, ಅವರು ಈ ಥರ ಇದು ಮಾಡೋರು. ಅವರ ಪಟ್ಟ ಶಿಷ್ಯ ಅಂತೇಳಿದ್ರೆ ಜಿಂದೆ ನಂಜುಂಡಸ್ವಾಮಿ. ಜಿಂದೆ ನಂಜುಂಡಸ್ವಾಮಿ ಅವರು ಇವ್ರ ಥರನೇ ಕತೆ ಬರೀತಾ ಇದ್ದಿದ್ದು ಪಟ್ಟ ಶಿಷ್ಯ. ಆಮೇಲೆ ಸುಬ್ರಹ್ಮಣಿ ಅಂತೇಳಿದ್ರೆ ಅವರೊಬ್ಬರು ಇವರ ಶಿಷ್ಯಂದಿರು ಅಂತಲೇ ಹೇಳ್ಬೋದು. ಅಂಜನೇಯ ಸ್ವಾಮಿ ಅವರು ಇಲ್ಲ ಈಗ. ಒಂದು ಸಾರಿ ಒಬ್ಬ ಸಿ ಐ ಡಿ ಇನ್ಸ್ಪೆಕ್ಟರ್ ಬಂದರು ಮನೆಗೆ, ಮಾರು ವೇಷದಲ್ಲಿ ಬಂದುಬಿಟ್ಟು ಈ ಥರ ನಾನು ಬುಕ್ಸ್ಗಳೆಲ್ಲ ಇದು ಬೇಕು, ನನಗೆ ತಪ್ಪ ಇದು ಮಾಡಬೇಕು, ಆ ರೀತಿ ಇದೆಯಾ ಈ ರೀತಿ ಇದೆಯಾ ಅಂತೆಲ್ಲ ಕೇಳಿದ್ರು. ಪಬ್ಲಿಷರ್ ಥರ ಬಂದರು, ಇವರು ಎಲ್ಲ ಇದು ಮಾಡಿದ್ದಾರೆ ಈ ಥರ ಇದೆ ಬುಕ್ಸ್. ಅದಕ್ಕೆ ಈ ಥರ ನಿಮಗೆ ಸೆಕ್ಸ್ ಬುಕ್ಸ್ ಕೊಡಬೇಕು, ನೀವೇನೋ ಸೆಕ್ಸ್ ಬುಕ್ ತುಂಬ ಬರೀತಿದ್ದಾರೆ ಅಂತ. ನಾನು ಸೆಕ್ಸ್ ಬುಕ್ಸ್ ಯಾವುದು ಬರೆದಿಲ್ಲ, ಸೋಷಿಯಲ್ ಬುಕ್ಸ್ ಅಂತೇಳಿ ನಾನು ಬರೆದಿರೋದು, ಅದ್ಯಾವುದೂ ಇಲ್ಲ. ಸ್ವಲ್ಪ ಶೃಂಗಾರಮಯವಾಗಿ ಬರಿತಾ ಇದ್ರು. ಹೌದು. ಅದಕ್ಕೆ ಇಲ್ಲ ನನಗೆ ಸೆಕ್ಸ್ ಬುಕ್ ಇಲ್ಲ ಆ ಥರದ್ದಿಲ್ಲ, ನಾನು ಇಂತಿಂಥ ಬುಕ್ಸ್ಗಳು ನಾನು ಇದು ಮಾಡಿರೋದು, ಆ ಥರದ್ದು ಯಾವುದೂ ಇಲ್ಲ. ಕೊನೆಗೆ ಅವರು ಇವ್ರನ್ನ ಸಂಪೂರ್ಣ ಎನ್ಕ್ವೈರಿ ಮಾಡಿ ಆಮೇಲೆ ಪರಿಚಯ ಮಾಡ್ಕೊಂಡ್ರೆ, ಆಯ್ತು ಸಿ ಐ ಡಿ ಇನ್ಸ್ಪೆಕ್ಟ್ರು ನಿಮ್ಮನ್ನು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ಬೇಕು ಅಂತ ಬಂದಿದ್ದು ಈ ಥರದ್ದು ಒಂದು ನಿಮ್ಮ ಮೇಲೆ ಕಂಪ್ಲೇಂಟ್ ಇದೆ ಅಂತ. ನೋಡಿ ನೀವು ಯಾವುದನ್ನ ಬುಕ್ ಓದಿ ಆ ಥರ ಏನಾದರೂ ಇದಿತ್ತು ಅಂತ ಸೆಕ್ಸ್ ಇತ್ತು ಅಂತ ಹೇಳಿದ್ರೆ ನೀವು ನನ್ನನ್ನು ಇದು ಮಾಡ್ಕೊಳ್ಳಿ. ಅದೇ ಸಮಯದಲ್ಲಿ ಇನ್ನೊಬ್ಬರು ಅವ್ರ ಹೆಸರು ಬೇಡ, ಅವರ ಒಂದು ಪ್ರೆಸ್ ರೈಡ್ ಆಗಿ ಪ್ರೆಸ್ ಇದು ಸೀಸ್ ಆಗಿ ಅವರು ಅಪ್ಸ್ಕ್ಯಾಂಡಾಗಿ ಹೋಗ್ಬಿಟ್ರು. ಇವ್ರಿಗೆ ವಾರ್ನ್ ಮಾಡಿದ್ರು ಅವ್ರಿಗೆ, ಬೇಡ್ರಿ ಇಷ್ಟೊಂದು ಇದು ಮಾಡ್ತಾ ಇದ್ದೀರಾ ಅಂತ. ಏ ಬಿಡಿ ನರಸಿಂಹನ ಏನಾಗುತ್ತೆ ಅಂತ ಇದು ಮಾಡಿದವರು ಕೊನೆಗೆ ಅಪ್ಸ್ಕ್ಯಾಂಡಾಗಿ ಹೋದರು, ಅವರು ಇಲ್ಲ. ಆಮೇಲೆ ಇವರ ಆತ್ಮೀಯ ಸ್ನೇಹಿತರೇ ಒಬ್ಬರು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗೆ ಹೋಗಿ ಕಂಪ್ಲೇಂಟ್ ಮಾಡಿದ್ದಾರೆ, ಇವ್ರಿಗೆ ಇಷ್ಟು ಸಂಪಾದನೆ ಇದೆ ಟ್ಯಾಕ್ಸ್ ಕಟ್ಟಲ್ಲ, ಹಂಗೆ ಇವ್ರಿಗೆ ಅಷ್ಟು ಇದೆ, ಕೆ ಜಿ ಗಟ್ಟಲೆ ಚಿನ್ನ ಇದೆ, ಲಕ್ಷ ಗಟ್ಟಲೆ ದುಡ್ಡು ಇದೆ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಮಾಡಿಬಿಟ್ಟಿದ್ದಾರೆ. ಅವರು ಮಾರು ವಯಸ್ಸಲ್ಲಿ ಬಂದಿದ್ದಾರೆ. ದಿನ ಬೆಳಗಾದರೆ ಪುಸ್ತಕ ಬರಿತಾ ಇದ್ರಲ್ಲ, ಆ ಪುಸ್ತಕಗಳು ಬಿಸಿ ದೋಸೆ ಥರ ಖರ್ಚಾಗ್ತಾ ಇತ್ತು, ಹಾಗಾಗಿ ಸಹಜವಾಗಿ ಇವ್ರ ಹತ್ರ ತುಂಬ ದುಡ್ಡಿರಬೇಕು ಅನ್ನೋದು ಒಂದು ಕಲ್ಪನೆ ಬಂದಿರುತ್ತೆ. ಬಂದರು ಇವರು ಸಹಜವಾಗಿ ಇದು ಮಾಡಿದ್ರು, ಇವರು ಕೇಳಿದ್ರು ಬುಕ್ಸ್ ರ್ಯಾಕ್ಸಲ್ಲಿ ಇದ್ದಿದ್ದು ನೋಡಿ ಈ ಥರ ಬುಕ್ಸ್ ಇದೆ ನೀವು ಯಾವ್ದು ಬೇಕು ಇದು ಮಾಡ್ಕೊಳ್ಳಿ, ಇಷ್ಟು ಡಿಸ್ಕೌಂಟ್ 10% ಡಿಸ್ಕೌಂಟ್ ಕೊಡೋರು ಇದಕ್ಕೆ ಅಷ್ಟೇ. ನೀವು ಹಂಗೆ ಎಷ್ಟು ಬರ್ತೀರಿ ಇನ್ನು ನಾ ಅಯ್ಯೋ ನಮ್ಮ ಬಡ ಸಾಹಿತಿಗಳು ಏನು ಹೇಳ್ತೀರಾ, ಹಿಂಗಿದೆ ನಮ್ಮ ಪರಿಸ್ಥಿತಿಗಳು, ನೀವು ಓದೋರು ಅಂತ ನಿಮ್ಮ ಹತ್ರ ನಾನು ಹೇಳ್ಕೊತಾ ಇದ್ದೀವಿ. ಯಾಕಂದ್ರೆ ನಮ್ಮಲ್ಲಿ ಕೊಂಡು ಓದೋರು ಕಡಿಮೆ ಇದೆ, ಎಲ್ಲ ಬಾಳ್ಗೆ ಒಂದು ಪುಸ್ತಕ ತೊಗೊಂಡ್ರೆ 16 ಜನ ಓದ್ತಾ ಇದ್ರು ಅದನ್ನು. ಅದು ಆಮೇಲೆ ಅದನ್ನು ಇದು ಹೇಳೋರು, ಈ ಒಂದು ನ್ಯೂಸ್ ಪೇಪರ್ ತೊಗೊಂಡ್ರೆ ಪಕ್ಕದಲ್ಲಿ ಮೆಡ್ ಸೆಂಟರ್ ಸೀಟ್ ಕೊಡಿ ಆ ಥರ, ಅದಕ್ಕೂ ತುಂಬ ಕೋಪ ಬರೋದು ಅವ್ರಿಗೆ. ಎಷ್ಟೋ ಜನಕ್ಕೆ ಅವರು ದುಡ್ಡು ಕೊಟ್ಬಿಟ್ಟು ಪೇಪರ್ ಕೊಟ್ಬಿಟ್ಟಿದ್ದಾರೆ, ತೊಗೊಂಡು ಹೋಗಪ್ಪ ಪೇಪರ್ ಓದ್ಕೊ ನೀನು ಆ ಥರ ಕೇಳಬೇಡ ಅನ್ನೋ ಥರದಲ್ಲಿ. ಈ ಇನ್ಕಮ್ ಟ್ಯಾಕ್ಸ್ ಅವರು ಇದು ಮಾಡಿದಾಗ ಇವರು ಕಂಪ್ನಿ ಸಂಪೂರ್ಣ ಮಾಹಿತಿ ನೀಡಿದ್ದಾರೆ. ಅವರು ಮನೆ ಪರಿಸ್ಥಿತಿ ಇವರ ಅವತಾರಗಳು ನೋಡಿಬಿಟ್ಟು ಈ ಮನುಷ್ಯನಿಗೆ ಹೋಗಿ ನಾನು ಇದು ಮಾಡಿದಲ್ಲ ಅಂದ್ಬಿಟ್ಟು ಅವ್ರು ಪರಿಚಯ ಮಾಡ್ಕೊಂಡ್ರೆ ಈ ಥರ ಬಂದು ನಾಳೆ ಆಫೀಸ್ಗೆ ಬಂದುಬಿಟ್ಟು ನೀವು ಈ ಥರ ಕಮಿಷನರ್ನ ನೀವು ಭೇಟಿಯಾಗಬೇಕು, ಈ ಥರ ಇದರಿಂದ ನೀವು ಬನ್ನಿ, ಏನು ನೀವು ಭಯ ಗಾಬರಿ ಆಗಬೇಡಿ, ಒಂದು ಸ್ಟೇಟ್ಮೆಂಟ್ ಕೊಡಬೇಕು ಕೊಡಬೇಕು ಅಂತ ಏನು ಮಾಡಿದ್ರೆ ಇವರು ಹೋಗಿದ್ದಾರೆ. ಇಲ್ಲಿ ಮಿನಿಸ್ಟರ್ ಹತ್ರ ಒಂದು ಅನುಭವ ಆಗಿತ್ತಲ್ಲ ಅವರಿಗೆ, ಹೌದು ಬರೀ ಕೈಲಿ ಬಂದಿದೀಯಾ ಅಂತ. ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಕಮಿಷನರ್ ಏನ್ರಿ ನೀವು ಬರೀ ಕೈಲಿ ಬಂದಿದ್ದೀರಾ ನನ್ನ ಹತ್ರ ಅಂತ ಅಂದ್ಬಿಟ್ರು ಅಂತ ಹೇಳಿದ್ರು. ಇವ್ರಿಗೆ ಇದ್ರದ್ದು ಪ್ರಕರಣ ಜ್ಞಾಪಕ ಬಂತು, ಮಿನಿಸ್ಟರ್ ಅವ್ರದ್ದು ಪ್ರಕರಣ ಅದೇನ, ಅಥವಾ ಇದು ಇವ್ರ ಬೇರೆ ಇನ್ಕಮ್ ಟ್ಯಾಕ್ಸ್ ಬೇರೆಯವರು ಏನಪ್ಪ ಅನ್ನೋ ಥರದಲ್ಲಿ. ಏನು ಸ್ವಾಮಿ ಅಲ್ಲರೆ ಇಷ್ಟು ಪುಸ್ತಕಗಳು ನೀವು ಬರೆದಿದ್ದೀರ ಅಂತ ಗೊತ್ತಾಯಿತು, ಒಂದು 4 ಪುಸ್ತಕ ತರಕ್ಕೆ ಕೊಡೋಕ್ಕಾಗಲ್ಲ ಬೇರೆ, ನಾನು ನಿಮ್ಮ ಅಭಿಮಾನಿ ರೀ ನಾನು, ಆಯ್ತು ಸ್ವಾಮಿ ಮತ್ತೆ ತಂದು ಕೊಡ್ತೀನಿ ಇದ್ರದ್ದೇನಿದೆ. ಏನು ನೀವು ಆಗೋಲ್ಲ, ಏನು ಭಯಪಡಬೇಡಿ, ನಿಮ್ಮದು ಕಂಪ್ಲೀಟು ನಾವು ಮಾಹಿತಿನ ಸಂಗ್ರಹಿಸಿ ನಿಮ್ಮನ್ನು ನಾವು
ಇದು ಮಾಡ್ತಾಯಿರೋದು, ಆ ರೀತಿ ನಿಮ್ಮ ಮೇಲೆ ಯಾರೋ ಸುಮ್ಮ ಸುಮ್ಮನೆ ದೂರು ಕೊಟ್ಟರು, ನಿಮ್ಮ ಆತ್ಮೀಯರೇ ದೂರು ಕೊಟ್ಟಿರೋದು, ಆ ಹೆಸರು ನಾವು ಹೇಳಲ್ಲ ಕೊಟ್ಟಿದ್ದಾರೆ ಹೋಗಿ ಅಂತೇಳಿ ಇವ್ರದ್ದು ಮತ್ತೆ ಮಾರನೇ ದಿನ ಹೋಗಿ ಅವ್ರಿಗೆ ಸ್ವಲ್ಪ ಹೋಗಿ ಬುಕ್ಸ್ಗಳು ಕೊಟ್ಟು ಇದು ಮಾಡ, ಅವರು ಆತ್ಮೀಯ ಸ್ನೇಹಿತರ ಥರ ಆದಂಥ ಘಟನೆಗಳು ಇದಾಗಿದೆ. ನಿಮ್ಮ ತಂದೆಯವರ ಈ ಸಾಹಿತ್ಯ ಸೇವೆಯನ್ನು ಗುರುತಿಸಿ ಸಂಘ ಸಂಸ್ಥೆಗಳಾಗಲಿ ಸರ್ಕಾರವಾಗಲಿ ಜನರಾಗಲಿ ಯಾವುದಾದ್ರೂ ಈ ಪ್ರಶಸ್ತಿಗಳನ್ನು ಕೊಟ್ಟಿರೋದು, ಸನ್ಮಾನಗಳನ್ನು ಮಾಡಿರೋದು, ಇಂತಹ ಉದಾಹರಣೆಗಳನ್ನು ಹೇಳಿ. ಇವರಿಗೆ ಒಂದು ಸರ್ಕಾರ ಒಂದು ಐಡೆಂಟಿಫಿಕೇಶನ್ ಮಾಡಿದ್ದು ಅನ್ನೋದಾದರೆ ಅತ್ತಿಮಬ್ಬೆ ಸಾಹಿತ್ಯ ಪರಿಷತ್ ಅತ್ತಿಮಬ್ಬೆದು ಒಂದು ಪ್ರಶಸ್ತಿ ಕೊಟ್ಟರು ಇವ್ರಿಗೆ. ಅದು ಪ್ರಥಮವಾಗಿ ಬಂದಂಥ ಪ್ರಶಸ್ತಿ ಇವರಿಗೆ. ಆ ಪ್ರಶಸ್ತಿ ಬಂದಾದ ನಂತರ ಇವ್ರನ್ನ ಸರ್ಕಾರ ಗುರುತಿಸ್ತು. 1992 ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ನೀಡಿದ್ರು. ಅದರ ಜೊತೆಯಲ್ಲಿ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಆಮೇಲೆ ಮೈಸೂರಿನಲ್ಲಿ ಕುವೆಂಪು ಪ್ರಶಸ್ತಿ, ಹಲವಾರು ಪ್ರಶಸ್ತಿಗಳ ಸುರಿಮಳೆ ಅಂತಲೇ ಹೇಳ್ಬೋದು ನಾವು ಇವ್ರಿಗೆ. ಅಷ್ಟು ಪ್ರಶಂಸೆಗಳು, ಬೀದರಲ್ಲಿ ಒಂದು ಪ್ರಶಸ್ತಿ ಕೊಟ್ಟರು, ದಾವಣಗೆರೆಯಲ್ಲಿ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಈ ರೀತಿ ಪ್ರಶಸ್ತಿಗಳು ಸಿಗು. ಇವು ನಾನು ಹೇಳೋರು ಪ್ರಶಸ್ತಿಗಳು ತೊಗೊಂಡು ನಾನು ಶೋಕೇಸ್ ಇಟ್ಕೊಂಡಿಲ್ಲ, ಅದ್ರ ಬದಲು ಒಂದು ಸ್ವಲ್ಪ ಹಣ ಕೊಟ್ಟರೆ ಜೀವನಕ್ಕೆ ನಿರ್ವಹಣೆ ಆಗುತ್ತೆ ಅಂದರು. ಯಾಕಂದರೆ ಅಷ್ಟೊತ್ತಿಗೆ ಈ ಟಿ ವಿ ಎಲ್ಲ ಬಂದುಬಿಟ್ಟು ಈ ಕಂಪ್ಲೀಟ್ ಸ್ವಲ್ಪ ಬುಕ್ಸ್ಗಳ್ದು ಇವ್ರದೇ ಅಂತ ಅಲ್ಲ, ಪ್ರತಿಯೊಬ್ಬರದು ಕೂಡ ವ್ಯಾಪಾರ ಬುಕ್ಸ್ದು ಕಡಿಮೆ ಹಾಕೊಂಡು ಬಂದುಬಿಟ್ಟಿತ್ತು. ಇವ್ರು ಅಷ್ಟೊತ್ತಿಗೆ ಇಷ್ಟ ನಿಲ್ಲಿಸಿದ್ರು, ಬರವಣಿಗೆ ನಿಲ್ಲಿಸಿದ್ರು. ಆದರೆ ಅವಾಗ ಅವಾಗ ಏನಾದ್ರು ಒಂದು ಬೇಡಿಕೆ ಇತ್ತು ಅಂತ ಚಿಕ್ಕ ಪುಸ್ತಕ ಬರೆಯೋರು. ಇದರಿಂದ ಅವ್ರದ್ದು ಒಂದು ಹವ್ಯಾಸ ಕೊನೆವರೆಗೂ ನಿತ್ಯ ಹೊರತು ಈ ಜೀವನಕ್ಕೆ ಅಂತೇಳಿದ್ರೆ ನಾವು ನಿಲ್ಲಿಸಿದ್ದು ಅದನ್ನು ಮುಗಿಸಿದ್ರು. ಇವರು ನಾನು ಪುರುಷೋತ್ತಮ ಸಾಹಸ 100 ಪುಸ್ತಕ, ನೆಕ್ಸ್ಟ್ ಮಧುಸೂದನ ಅವನು 100 ಪುಸ್ತಕ, ಅರಿಂಜಯ ಅವನು 100 ಪುಸ್ತಕ, ಗಾಳಿರಾಯ ಅವನು 100 ಪುಸ್ತಕ, ಆಮೇಲೆ ಬೃಹಸ್ಪತಿ ಅಂತ ಹೇಳಿದ್ರೆ ಅವನೊಂದು 50, ಈ ಸಮಯ ಎಲ್ಲ ಹೆಚ್ಚು ಕಡಿಮೆ 400-500 ಪುಸ್ತಕಗಳು ಅವರು ಜೀವನದಲ್ಲಿ ಬರೆದಿರೋದು. ಕನ್ನಡದ ಇತಿಹಾಸದಲ್ಲಿ 4ನೇ ಕ್ಲಾಸ್ ಓದಿ ಇಷ್ಟು ಪುಸ್ತಕಗಳನ್ನ ಬರೆದಿರೋದು ಅಂದರೆ ನನ್ನ ಇದರಲ್ಲಿ ಯಾರೂ ಇಲ್ಲ ಅನ್ನೋದು. ಇಲ್ಲ ಇಲ್ಲ, ಖಂಡಿತವಾಗಿಯೂ ಇಲ್ಲ. ಸುಮಾರು 500 ಹೆಚ್ಚು ಪುಸ್ತಕಗಳನ್ನು ಬರೆದಿದ್ದಾರೆ. ಅಂದರೆ ತಡವಾಗಿ ಆದರೂ ಸರ್ಕಾರ ಹಾಗೂ ಸಂಘ ಸಂಸ್ಥೆಗಳು ಅವರ ಒಂದು ಸೇವೆಯನ್ನು ಗುರುತಿಸಿ ಅವರಿಗೆ ಪ್ರಶಸ್ತಿಗಳನ್ನಾದರೂ ಕೊಟ್ಟಿದ್ದಾರೆ. ಧನ ಸಹಾಯ ಮಾಡದೇ ಇದ್ರೂ ಪ್ರಶಸ್ತಿಗಳನ್ನಾದರೂ ಕೊಡುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಇದನ್ನು ಒಂದು ಅವ್ರದ್ದು ಸ್ಫೂರ್ತಿದ ಘಟನೆಗೆ ಇನ್ನೊಂದು ನನಗೆ ಉದಾಹರಣೆ ಈಗ ನಾಪಕ ಬರ್ತಾ ಇದೆ. ಇವರೊಂದು ಸಾರಿ ಹೋಟ್ಲಿಗೆ ಹೋಗಿದ್ದಾರೆ ಕಾಫಿ ಕುಡಿಯೋದಕ್ಕೆ. ಕಾಫಿಗೆ ಹೊರಡಕ್ಕೂ ಹೊಡೆದಾಗ ಎದುರುಗಡೆ ಅವ್ರಿಗೆ ಕನ್ನಡಿ ಇದೆ, ಕನ್ನಡಿಯಲ್ಲಿ ಗಡಿಯಾರ ಕಾಣಿಸಿದೆ. ಆಗ ಸಮಯ ಬಂದುಬಿಟ್ಟು 5 ಏನೋ 7 ಇರೋದು. ಕನ್ನಡಿಯಲ್ಲಿ ಏನಾಗಿದೆ, 7 ಏನೋ ತೋರಿಸಿದೆ. 7 ತೋರಿಸಿದಾಗ ಇವರು ಅದನ್ನು ನೋಡಿ ತಕ್ಷಣ, ಯಾರೇ ಈ ಕನ್ನಡಿಯಲ್ಲಿ ಈ ಥರ ಇದಾಗಬೇಕಾದ್ರೆ ಇದಕ್ಕೆ ನಾನು ಯಾಕೆ ಬೇಸಾಗಿ ಒಂದು ಕತೆ ಬರೀಬಾರ್ದು ಅಂತೇಳಿದ್ರೆ ಅದಕ್ಕೆ 7:07 ಅಂತೇಳಿದ ಒಂದು ಕತೆ ಬರೆದ್ರು. ಆ ಸಮಯದಲ್ಲಿ ಅಂದರೆ ಅವನು ಒಬ್ಬ ಮರ್ಡರ್ ಮಾಡ್ತಾನೆ, ಆ ಟೈಮು ನೋಡ್ತು ಅಂತೇಳಿ ಈ ಥರ ಇರುತ್ತೆ. ಆವಾಗ ಇವ್ರಿಗೆ ಅದನ್ನ ಯಾವ ರೀತಿ ಡಿಟೆಕ್ಟ್ ಮಾಡಿದ್ರು ಏನು ಅನ್ನೋದು ಆ ಪುಸ್ತಕ ಓದೋದನ್ನೇ ಗೊತ್ತಾಗುತ್ತೆ. ತಂತ್ರ ಒಂದು ಕಾದಂಬರಿ ಬರೆಯೋದಕ್ಕೆ ಈ ರೀತಿಯ ಒಂದು ತಂತ್ರವನ್ನು ಅವ್ರಿಗೆ ಉಪಯೋಗಿಸ್ತಾ ಇದ್ರು. ನಿಮ್ಮ ತಂದೆಯವರ ಕಾದಂಬರಿಗಳು ಸಿನಿಮಾದವರನ್ನು ಆಕರ್ಷಣೆ ಮಾಡಿರೋದೇನಾದರೂ ಉದಾಹರಣೆ ಇದೆಯಾ? ನಾನು ಅದನ್ನು ಹೇಳಬಾರ್ದು, ಯಾಕಂದರೆ ಸಿನಿಮಾದವರು ಅಂತ ಹೇಳಿದ್ರೆ ಇವ್ರು ಬರೆದಿರೋಂಥ ಪುಸ್ತಕಗಳಲ್ಲಿ ಹಲವಾರು ಘಟನೆಗಳು ತೊಗೊಳ್ಳೋದು, ಅದನ್ನು ಸಿನಿಮಾಗಳು ಸೇರಿಸ್ಕೊಳ್ಳೋದು. ಇವ್ರು ಪುಸ್ತಕ ಪೂರ್ತಿ ಪುಸ್ತಕ ಅಂತ ತೊಗೊಂಡಿರಲ್ಲ, ಘಟನೆಗಳಂತೂ ತುಂಬ ತೊಗೊಂಡ್ಬಿಟ್ಟಿದ್ದಾರೆ. ನಾವು ಬಡಪಾಯಿಗಳು, ಸಿನಿಮಾದವರು ಹತ್ರ ಹೋಗ್ಬಿಟ್ಟು ನಾವು ಫೈಟ್ ಮಾಡೋಕ್ಕಾಗಲ್ಲ, ಅಥವಾ ಕೋರ್ಟ್ಗೆ ಹೋಗ್ಬಿಟ್ಟು ಅದನ್ನೇ ಸ್ಟೇ ತರೋದ ಇನ್ನೊಂದ್ರೆ ಅವರೇನು ಡೆಫಮೇಷನ್ ಕೇಸ್ ಹಾಕಿದ್ರು ಅದನ್ನು ಫಿಲಪ್ ಮಾಡೋದಕ್ಕೂ ಕೂಡ ಆಗ್ತಾ ಇರಲಿಲ್ಲ. ಅದಕ್ಕೆ ಅವ್ರು ಹಾಳಾಗೋಗ್ಲಿ ಅಂತೇಳಿದ್ರೆ ಇವರು ಬಿಟ್ಬಿಡ್ತಾ ಇದ್ರೆ ಹೊರತು ಹೇಳೋರು ನೋಡಿ ಇದೇ ಕಾದಂಬರಿಯಲ್ಲಿರೋಂಥ ಇಂಥ ಸನ್ನಿವೇಶನ ಈ ರೀತಿ ತೊಗೊಂಡಿದ್ದಾರೆ ಆ ರೀತಿ. ಆಮೇಲೆ ಒಂದು ಪುಸ್ತಕ, ಅದು ಪುಸ್ತಕನೇ ಒಂದು ಕತೆ ಬರೆದಿದ್ದಾರೆ, ಪಿಕ್ಚರ್ ಆಗಿದೆ. ಅದು ಪಿಕ್ಚರ್ ಅಷ್ಟು ನನಗೆ ಹೇಳೋದಕ್ಕೆ ಹೋಗೋದಿಲ್ಲ. ಆ ರೀತಿ ಎಲ್ಲ ಘಟನೆಗಳು ಆಗಿದೆ, ಅದು ಬಂದ ಏನು ಪ್ರಯೋಜನ ಆಗಿಲ್ಲ. ಕಳ್ತನದಲ್ಲೆಲ್ಲ ನಡೆದೋಗಿದೆ, ಬೇಕಾದಷ್ಟು ನಡೆದಿದೆ. ಆ ಥರ ನಡೆದಿತ್ತು ಅಂದರೆ ಪಬ್ಲಿಷರ್ಸು ಒಂದು ರೀತಿ ಮೋಸ ಮಾಡ್ತಿದ್ರು, ಜೊತೆಗೆ ಸಿನಿಮಾದವರು ಆ ವಸ್ತುನ ತೊಗೊಂಡ್ರೂ ಕೂಡ ಇವರ ಒಂದು ನೆನವರಿಕೆಯನ್ನು ಮಾಡಿಕೊಳ್ಳದೆ ಇವರು ಬರೆದಿದ್ದು ಅಂತ ಹೇಳ್ದೇನೆ
ತಮ್ಮದೇ ಕತೆ ಅನ್ನೋ ರೀತಿಯಲ್ಲಿ ಅದನ್ನು ಪ್ರತಿಬಿಂಬಿಸ್ತಾ ಇದ್ರು. ಈ ಥರದ್ದು ನಡೆದಿದೆ ತಂದೆ, ಯಾಕಂದ್ರೆ ಇವರೆಲ್ಲ ಬರಿತಾ ಇದ್ದು ಬರೀ ಕಾಲ್ಪನಿಕ ಕತೆಗಳಲ್ವಾ. ಹೌದು, ಅವ್ರು ಹೇಳೋದು ನಾವು ಇಮ್ಯಾಜಿನೇಷನ್ ಮಾಡ್ಕೊಂಡಿದ್ವಿ ಅಂತ ಅವರು ಹೇಳ್ಕೊಳ್ಳೋರು. ಹೌದು ಹೌದು ಹೌದು. ಅದರಿಂದ ಇವರೇನು ಅದನ್ನು ಪ್ರತಿಭಟನೆ ಮಾಡ್ತಾ ಇರಲಿಲ್ಲ. ಹೇಗೋ ಅಟ್ ಲೀಸ್ಟ್ ನಾನು ಬರೆದಿರೋದು ಒಂದು ಪುಸ್ತಕದಲ್ಲಿರೋ ಘಟನೆ ಆದರೂ ಚಿತ್ರದಲ್ಲಿ ಬಂದಿದೆಯಲ್ಲಪ್ಪ ಅಂತ ಹೇಳ್ತಾ ಕೆಲವು ಹಲವಾರು ಫಿಲಮ್ ಪ್ರೊಡ್ಯೂಸರ್ಸು ಬಂದಿದ್ದಾರೆ ಮನೆಗೆ, ಬಂದ್ಬಿಟ್ಟು ಬುಕ್ಸ್ಗಳು ತೊಗೊಂಡು ಹೋಗಿದ್ದಾರೆ. ತೊಗೊಂಡೋಗ್ಬಿಟ್ಟು ಮತ್ತೆ ವಾಪಸ್ ಕೊಟ್ಟವ್ರೆ. ವಾಪಸ್ ಕೊಟ್ಟಾಗ ಅವ್ರು ಯಾವುದೋ ಪಿಕ್ಚರಲ್ಲಿ ನೋಡಿದ್ರೆ ಇವ್ರು ಬುಕ್ಸ್ಗಳು ತೊಗೊಂಡೋಗಿದ್ರಲ್ಲ ಅದರಲ್ಲಿರೋ ಘಟನೆಗಳನ್ನ ಪಿಕ್ಚರಲ್ಲಿ ಸೇರಿಸ್ಬಿಟ್ಟಿದ್ದಾರೆ, ಸೇರಿಸಿರ್ತಾರೆ. ಇದು ನಡೆದಿರೋ ಘಟನೆಗಳಾಗುತ್ತೆ. ಆಮೇಲೆ ಅವ್ರಿಗೆ ಇನ್ನೂ ಪ್ರಶಸ್ತಿಗಳು ಅಂತ ಹೇಳಿದ್ರೆ ಕರ್ನಾಟಕ ಬ್ಯಾಂಕು, ಆಮೇಲೆ ಬಿ ಇ ಎಲ್ಲು, ಬೆಮೆಲ್ಲು, ಅಲ್ಲಿನ ಕನ್ನಡ ಸಂಘಗಳು ಇವ್ರಿಗೆ ಸನ್ಮಾನ ಮಾಡಿ ಇವ್ರಿಗೆ ಇದು ಮಾಡಿದ್ದಾರೆ. ಡೆಲ್ಲಿಗೆ ಡಿಫೆನ್ಸಲ್ಲಿ ಇವ್ರ ಹೆಸರು ಹೋಗಿದೆ ಅನ್ನೋದಕ್ಕೆ ಇನ್ನೊಂದು ಉದಾಹರಣೆ ಹೇಳಬೇಕು ಅಂದರೆ, ಒಂದು ಸಾರಿ ಒಬ್ಬ ಮಿಲಿಟರಿ ಡಿಫೆನ್ಸ್ ಪರ್ಸನ್ ಮನೆಗೆ ಬಂದ. ಮನೆಗೆ ಬಂದವನು ಅಲ್ಲಿ ಡಿಫೆನ್ಸ್ ಪರ್ಸನ್ಸ್ ಮಿಲಿಟರಿಲಿದ್ದವರು ಅವರ ಗಡಿ ಕಾಯೋ ಕೆಲಸ ಅಷ್ಟು ಕಷ್ಟ ಅಂಥದ್ರಲ್ಲಿ ಅವರು ಒಂದು ಸಣ್ಣದಾಗಿ ಅಮೌಂಟ್ನ ಕೊಟ್ಟು ಕಳಿಸಿದ್ದಾರೆ ಅವ್ರ ಕೈಯಲ್ಲಿ. ಇದನ್ನ ಎನ್ ಆರ್ ಸಿ ಎಮ್ ಅವ್ರಿಗೆ ನೀವು ಕಾಣಿಕೆಯಾಗಿ ಕೊಟ್ಟು ಬರಬೇಕು ಅಂತ. ಅವ್ರು ಬಂದು ರಥ ಬರ್ಸ್ಕೊಂಡು ಸ್ವಲ್ಪ ಬುಕ್ಸ್ಗಳನ್ನ ಇವರು ಆ ಸೈನಿಕರ ಒಂದು ಅಭಿಮಾನಕ್ಕೆ ಇವರು ಡೆಲ್ಲಿಯಿಂದ ಬಂದು ನನಗೆ ಇಷ್ಟು ಇದು ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ಇವ್ರ ಸಂತೋಷಕ್ಕೆ ಅವ್ರಿಗೆ ಸ್ವಲ್ಪ ಬುಕ್ಸ್ಗಳೆಲ್ಲ ಕೊಟ್ಟು ಕಳಿಸಿದ್ರು. ಆಮೇಲೆ ಅಭಿಮಾನಿಗಳಂತೂ ದಿನಕ್ಕೆ ಒಂದು 50 ಪತ್ರಗಳು ಬರೋದು. ಇವ್ರದ್ದು ರಿಪ್ಲೈ ಕಾರ್ಡ್ ಅಂತ ಬರೋದು ಹಿಂದೆ. ಹೌದು ಹೌದು ಹೌದು. ಆ ರಿಪ್ಲೈ ಕಾರ್ಡ್ ಬರೆದ್ರೆ ಮಾತ್ರ ಇವರು ಅದಕ್ಕೆ ಉತ್ತರ ಕೊಡ್ತಾ ಇದ್ರು. ರಿಪ್ಲೈ ಕಾರ್ಡ್ ಬರಲಿಲ್ಲ ಅಂದರೆ ಅವ್ರು ಯಾರಾದರೂ ಕೂಡ ಉತ್ತರ ಕೊಡ್ತಾ ಇರಲಿಲ್ಲ. ಹೌದು ಹೌದು. ಯಾಕೆಂದ್ರೆ ದಿನಕ್ಕೆ 50 ಪತ್ರಗಳು ಅಂತ ಹೇಳಿದ್ರೆ ಇವ್ರು ಅದಕ್ಕೇನೆ ಒಂದು ಗಂಟೆ 2 ಗಂಟೆ ಟೈಮು ಹಾಕಬೇಕು, ಜೊತೆಗೆ ಕಾರ್ಡ್ಗೆ ಹಣನೂ ಹಾಕಬೇಕಾಗುತ್ತೆ. ಅದಕ್ಕೋಸ್ಕರ ಇದ್ದರೆ ಅದಕ್ಕೆ ಟೈಮ್ ಅವ್ರ ವ್ಯವಸ್ಥೆ ಕರೆಕ್ಟ್ ಅದಕ್ಕೋಸ್ಕರನೇ ಸಮಯ ಇಟ್ಕೊಂಡ್ಬಿಡೋರು ಪತ್ರ ಬರೆಯೋಕೆ ಅಂತಾನೆ. ಬರೆದು ಅವ್ರನ್ನ ಉತ್ತರ ಕೊಡೋರು ಅಭಿಮಾನಿಗಳಿಗೆ. ಯಾವುದೋ ಒಂದು ರೀತಿಯ ನಿರಾಸೆ ಆಗಬಾರ್ದು ನನ್ನ ಅಭಿಮಾನಿಗಳಿಗೆ ಅಂತ. ಯಾರನ್ನಾದ್ರೂ ಅವ್ರನ್ನ ಮೀಟ್ ಮಾಡಬೇಕು ಅನ್ನೋದಾದರೆ ಅವರು ಸಮಯ, ಡಿಸಿಪ್ಲಿನ್, ಪಂಕ್ಚುಯಾಲಿಟಿ ಅಂತ ಏನು ಹೇಳ್ತಾರೆ ಅದನ್ನು ಅವರು ತುಂಬ ಮೇಂಟೈನ್ ಮಾಡ್ತಾರೆ. ಮನೆಯಲ್ಲೂ ಅಷ್ಟೇ, ಬೆಳಿಗ್ಗೆ ಅವ್ರು ಎದ್ದು 4:30 ಎದ್ದು ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿ 6 ಗಂಟೆಗೆ ಹೊರಗಡೆ ಹೊರಡ್ಬಿಡೋರು. ಹೊರಗಡೆ ಹೋಗಿ ಅವರು ಸುತ್ತಾಡ್ಕೊಂಡು ಪೇಪರ್ ಓದಿ ಕಾಫಿ ಕುಡ್ಕೊಂಡು ಬಂದು ಮತ್ತೆ ಅವರು ಆರ್ಸಿನಾಗೆ ಅಂತ ಹೇಳಲ್ಲ, ಅವ್ರು ಬಂದು ಅವ್ರ ಜೊತೆಗೆ ಹೋಗಿ ಬಂದರೆ 8 ಗಂಟೆಗೆ ನಾಷ್ಟ ಆಗಲೇಬೇಕು, 1:30 ಮಧ್ಯಾಹ್ನ ಊಟ ಆಗಲೇಬೇಕು, ತಿರುಗಾ ರಾತ್ರಿ 8 ಗಂಟೆಗೆ ಊಟ ಆಗಲೇಬೇಕು. 2 ನಿಮಿಷ ಲೇಟ್ ಆದರೂ ಕೂಡ ಅವ್ರಿಗೆ ಶೀಘ್ರ ಕೋಪ ಇದೆ, ಶಾರ್ಟ್ ಟೆಂಪರ್, ಅಷ್ಟು ಶಾರ್ಟ್ ಟೆಂಪರ್. ನಿಮ್ಮ ತಂದೆಯವರ ಸ್ವಭಾವ ಯಾವ ರೀತಿ ಇತ್ತು ಈಗ ಹೇಳಿದ್ರಲ್ಲ ಕೋಪ ಅಂತ? ಕೋಪ ನಿಷ್ಠುರವಾದಿ, ನ್ಯಾಯವಾದಿ ಅಂತ ಹೇಳ್ಬಿಡ್ತೀನಿ ನಾನು. ಖಂಡಿತವಾದಿ, ಲೋಕಕ್ಕೆ ವಿರೋಧಿ ಅಂತ ಏನು ಹೇಳ್ತಾರಲ್ಲ ಗಾದೆ, ಅದನ್ನು ನಮ್ಮ ತಂದೆಯವ್ರಿಗೆ ಅನ್ವಯಿಸುತ್ತೆ. ಯಾರಿಗೆ ಒಬ್ರಿಗೆ ಮೋಸ ಮಾಡೋಕೆ ಹೋಗ್ತಾ ಇರಲಿಲ್ಲ, ಕಟ್ ಆ್ಯಂಡ್ ರೈಟ್, ಈ ಥರ ಆಗಬೇಕು ಆಗತ್ತೆ, ಆಗಲ್ವ ಬೇಡ ಇದೆ. ಆಮೇಲೆ ಚೈಲ್ಡ್ಹುಡ್ಡಿಂದ ಇವರು ಏನು ನಮ್ಮ ತಾತ ಸತ್ತೋದ ಮೇಲೆ ಎಲ್ಲಿ ಸೇರ್ಕೊಂಡ್ರಲ್ಲ, ಇವ್ರು ಹಿಂಸೆ ತಡಿಲಾರ್ದೆ ಅವಾಗಲಿಂದ ಇವ್ರ ಕೋಪ ಅಚ್ಚಲ. ಯಾರಿಗೂ ಹೆರೋಂಥ ಜಾಯಮಾನ್ದವರು ಅಲ್ಲ, ಅಲ್ಲ ನ್ಯಾಯಾನಿಷ್ಠೆ ನನ್ನ ಹತ್ರ ಇರೋದೇ, ನಾನು ಯಾರಿಗೆ ಹೆದರಬೇಕು ಅನ್ನೋದು ಒಂದು ಇದಿತ್ತು. ಕೋಪ ಮಾತ್ರ ಮೂಗಿನ ತುದಿಲ ಕೋಪ ಇರೋದು. ಕುಟುಂಬವನ್ನ ಹೇಗೆ ನೋಡ್ಕೋತಾ ಇದ್ರು? ತುಂಬ ಚೆನ್ನಾಗಿ ನಮ್ಮ ಅಂತ ಹೇಳಿದ್ರೆ ತುಂಬ ಏಟ್ಟಿಂದಿರೋದು ನಮ್ಮನೆ ನಾನೇ ಅಂತ ಹೇಳ್ತೀನಿ. ಅದರಲ್ಲಿ ಹೇಗೆ ಅಂತ ಹೇಳಿದ್ರೆ ಕೆಲವರು ಬೇಕು ಅಂತ, ಅದಕ್ಕಿಂತ ಮೊದಲು ಒಂದು ಸನ್ನಿವೇಶ ಅಂತ ಹೇಳ್ತೀನಿ. ನಾನು ಪ್ರೈಮರಿ ಸ್ಕೂಲು ಮಿಡ್ಲ್ ಸ್ಕೂಲ್ ಮರ್ತಿದ್ದೀನಿ, ಅಲ್ಲಿ ಮೇಷ್ಟ್ರು ಒಂದು ಸರಿ ನನಗೆ ಹೊಡೆದ್ಬಿಟ್ರು. ಹೊಡೆದ್ರು ಮನೆಗೆ ಹತ್ಕೊಂಡು ಬಂದೆ, ನಮ್ಮ ತಂದೆಯವ್ರಿಗೆ ಈ ಥರ ಮೇಷ್ಟ್ರು ಹೊಡೆದ್ಬಿಟ್ರು. ಅವನು ಹೆಂಗೆ ಹೊಡೆದ್ರು ನಿನಗೆ ಅಂದರು, ಕೈಯಲ್ಲಿ ಹೊಡೆದ್ರೆ ಕೋಲಲ್ಲಿ ಹೊಡೆದ್ರು ಅಂದರು, ಕೈಯಲ್ಲಿ ಹೊಡೆದ್ರು, ನಾಳೆ ಬರ್ತೀನಿ ಅಂತೇಳಿ ಮೇಷ್ಟ್ರಿಗಂಡು. ಅವ್ರ ಮೇಷ್ಟ್ರುಗಳು ನಮ್ಮ ತಂದೆ ಅಭಿಮಾನಿಗಳೇ. ಬೆಳಿಗ್ಗೆ ಬಂದರು, ನಾನು ಸ್ಕೂಲ್ಗೆ ಹೋದ್ಮೇಲೆ ಬಂದರು. ಬಂದರು ನಾನು ಅಷ್ಟೊತ್ತಿಗೆ ನಮ್ಮ ಮೇಷ್ಟ್ರಿಗೆ ಬೇರೆ ಹೇಳಿದ್ದೆ ಅಪ್ಪ ಬರ್ತಾರೆ ಅಂತ. ಇವರು ಏನಕ್ಕೆ ಅಂದರು ಬರ್ತಾರೆ ಅಂದ್ರು, ನಾನು ಸ್ವಲ್ಪ ಇದರಲ್ಲೇ ಹೇಳಿದೆ, ಯಾಕಂದ್ರೆ ಹಿಂದಿನ ಏಟಿಂದಿದ್ದ. ಇವತ್ತು ಬಂದರು, ಬಂದರು ಒಂದು ಕೋಲ್ ಕೊಟ್ಟರು ಕೈಗೆ, ಮೇಷ್ಟಿಗೆ ನೀವು ಕೈಯಲ್ಲಿ ಹೊಡೆದ್ರಂತೆ, ನಿಮ್ಮ ಕೈ ನೋವಾಗಿಲ್ವಾ, ಇನ್ಮೇಲೆ ಈ ಕೋಲಲ್ಲಿ ಹೊಡೆದು ಕಳಿಸಿ ಅಂತ ಹೇಳ್ಬಿಟ್ಟವರು. ಅವತ್ತೇ ಕೊನೆ ನಮ್ಮ ಮೇಷ್ಟ್ರ ಮೇಲೆ ಚಾಡಿ ಹೇಳಿದ್ದು. ಇದು ಒಂದು. ಇನ್ನು ನನ್ನ ಇದು ನನ್ನ ಯಾವುದು ಜಗಳ ಇದು ನನಗಿಲ್ಲ, ನಾನು ಕೋಪದಷ್ಟು ಕೋಪನೇ ಸ್ವಲ್ಪ ಜಗಳ ಈಗಲಾಗ್ತಾ ಇರಲಿಲ್ಲ. ಈ ಕೆಲವರು ಹುಡುಗರುಗಳು ನನ್ನ ಮೇಲೆ ಏನು ಮಾಡೋರು, ಬೇಕಾದ್ರೆ ಜಗಳ ಮಾಡೋದು, ಮನೆಗೆ ಹೋಗಿ ಹೇಳ್ಬಿಡೋದು,
ನಿಮ್ಮ ಮಹಾದೇವ ಹಂಗೆ ಮಾಡ್ದ ಹಿಂಗೆ ಮಾಡ್ದ ಅಂದ ತಕ್ಷಣನೇ ಇವರು ಒಂದು ಫ್ಯಾನ್ ಬೆಲ್ಟ್ ಇಟ್ಟಿದ್ರು, ಆ ಬೆಲ್ಟ್ ತೊಗೊಂಡು ಬಾರಿಸ್ತಾ ಇದ್ರು ನನಗೆ. ನಮ್ಮನೇಲಿ ಏಟು ತಿಂದಿರೋ ನಮ್ಮ ತಂದೆ ಹತ್ರ ನಾನು ಏನು ತಪ್ಪು ಮಾಡಿದೆ ಏಟು ತಿಂತಾ ಇದ್ದಿದ್ದು ನಾನೇ, ಅವ್ರ ಕೋಪ. ಆಮೇಲೆ ಸಮಾಧಾನ ಆಗ್ಬೋದು ಬೇರೆ ವಿಷಯ, ನನ್ನ ಮೇಲೆ ತುಂಬ ಪ್ರೀತಿ ಅಭಿಮಾನ ಇತ್ತು, ಮಕ್ಕಳ ಮೇಲೆ ಎಲ್ರಿಗೂ ಅವರು ಪ್ರಾಣ ಇಟ್ಕೊಂಡಿದ್ರು ಬಿಡಿ, ಅದ್ರ ಬಗ್ಗೆ ಇದನ್ನಲ್ಲ. ನನ್ನ ಮೇಲೆ ಸ್ವಲ್ಪ ಇದ್ದಿತ್ತು, ಯಾಕಂದರೆ ಯಾವ ಸ್ವಭಾವಕ್ಕೂ ಹೋಗಲ್ಲ, ಅದು ಕೂಡ ಏಟು ತಿಂತಾನೆ ಅಂತ ಈ ರೀತಿ ಅವರು ಇದು. ಆಮೇಲೆ ಇದು ಹೇಳಬೇಕು ಅಂದರೆ ನಮ್ಮ ತಂಗಿ ಮೇಲೆ, ಒಬ್ಬಳೆ ಮಗಳು, ಆ ತಂಗಿಗಂತೂ ಅದು ಹೆಂಗೆ ಎಷ್ಟು ಪ್ರಾಣ ಇಟ್ಕೊಂಡು ಅವರು ಇದು ಮಾಡಿದ್ರು ಅಂತ ಗೊತ್ತಿಲ್ಲ, ಯಾಕಂದರೆ ಒಬ್ಳು ಕೊನೆಗೆ ಒಳ್ಳೆ ಹುಟ್ಟಿದ್ದು ಅಂತ, ಕೊನೆಯವಳು ಅಂತ ಅಷ್ಟು ಅವ್ರ ಮೇಲೆ ಪ್ರಾಣ ಇಟ್ಕೊಂಡಿದ್ರು. ಇನ್ನು ಮಿಕ್ಕಿದ್ದು ನಮ್ಮ ತಾಯಿಯವ್ರ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಯಾಕಂದರೆ ಆಕೆ ಇವ್ರಿಗೆ ಒಂದು ಬೆನ್ನೆಲುಬಾಗಿ ನಿಂತ್ಕೊಂಡು ಆ ಸಂಸಾರ ಬಡತನದಿಂದ ಆ ಮಟ್ಟಕ್ಕೆ ತರಬೇಕು ಅಂದರೆ ಅದಕ್ಕೆ ಮುಖ್ಯ ಕಾರಣ ನಮ್ಮ ತಾಯಿನೇ ಅಂತ ಹೇಳ್ತೀನಿ ನಾನು. ಸರಿ ಸರಿ. ಒಂದು ಹೊತ್ತಿತ್ತು, ಒಂದು ಹೊತ್ತು ಇಲ್ಲ ಅನ್ನೋದು. ಅದಕ್ಕೆ ಈಗ ನನಗೆ ಇನ್ನೊಂದು ವಿಷಯ ಜ್ಞಾಪಕ ಬರ್ತಾ ಇದೆ, ನಾನು ಹುಟ್ಟಿದಾಗ ತುಂಬ ಕಡು ಬಡತನ ಅಂತ ಇವ್ರಿಗೆ, ಏನಾದರೂ ಕೂಡ ನಡೀತಾ ಇದ್ದಿದ್ದು. ಇವ್ರ ಹೋಟ್ಲಿಗೆ ಫ್ರೆಂಡ್ಸ್ ಏನಾದರೂ ಊಟಕ್ಕೆ ಇದಕ್ಕೆ ಟಿಫನ್ಗೆ ಗಿಫನ್ಗೆ ಹಾಕೊಂಡೋದ್ರೆ ಇಡ್ಲಿ ಸಾಂಬಾರು ತೊಗೊಳ್ತಾ ಇರಲಿಲ್ಲಂತೆ, ಇಡ್ಲಿ ಚಟ್ನಿ ತೊಗೊಳ್ಳೋರಂತೆ, ಜೋಬಲ್ಲಿ ಯಾವಾಗಲೂ ಒಂದು ಪೇಪರ್ ಕವರ್ ಇಟ್ಕೊಂಡಿರೋರಂತೆ, ಅದರಲ್ಲಿ ಮೆಲ್ಲಿಗೆ ಗೊತ್ತಾಗದೆ ಒಂದು ಇಡ್ಲಿ ತೊಗೊಂಬಂದು ಮುಚ್ಚಿಟ್ಕೊಂಡು ಬಂದು ನನಗೆ ತಿನ್ನಿಸ್ತಾ ಇದ್ದಂತೆ, ಅವ್ರು ಉಪವಾಸ ಇದ್ದಂತೆ. ಆ ಸನ್ನಿವೇಶ ನೋಡ್ಕೊಂಡು ನನಗೆ ದುಃಖ ಬರುತ್ತೆ. ಇಲ್ಲಿ ಬಿಡಿ, ಅದು ಆ ಒಂದು ಸನ್ನಿವೇಶ ಇತ್ತು ಬಿಡಿ, ಅದು ಒಂದು ಸನ್ನಿವೇಶ ಇತ್ತು. ನಮಗೆ ಬೇಕಾದ್ದು ತಿಂಡಿ ಮಾಡಿಸಾಕ್ತಾ ಇದ್ದಿದ್ದಂಥ ಒಂದು ಸನ್ನಿವೇಶನೂ ಇತ್ತು. ಅದು ನಮ್ಮ ಕುಟುಂಬನ ಅಷ್ಟು ಚೆನ್ನಾಗಿ ಅವ್ರು ನೋಡ್ಕೊಂಡು ಹೋಗ್ತಾಯಿದ್ರು. ಅದರಲ್ಲಿ ಕೆಲವರು, ನಾವು ನಾನೊಬ್ಬನೇ ಕರೆಕ್ಟಾಗಿ ಹೇಳ್ಬೇಕು, ಎಸ್ ಎಲ್ ಸಿ ಮುಗಿಸ್ಕೊಂಡು ಎನ್ ಜಿ ಎಫ್ಗೆ ಸೇರಿಕೊಂಡೆ. ಎನ್ ಜಿ ಎಫಲ್ಲಿ ಸೇರಿಕೊಂಡು ಆ ನಂತರ ನಾನು ಎಕ್ಸ್ಟರ್ನಲ್ ಡಿಪ್ಲೊಮೊ ಮಾಡಿಕೊಂಡು ನಾನು ಬೇರೆ ಇಲಾಖೆಗೆಲ್ಲ ಇದ್ದು, ನಮ್ಮ ತಮ್ಮಂದರೆಲ್ಲ ಗ್ರಾಜ್ಯುಯೇಷನ್ಗಳವರು, ಇಬ್ಬರು ಬ್ಯಾಂಕಲ್ಲಿದ್ದರು, ಇನ್ನಿಬ್ಬರು ಪ್ರೈವೇಟಲ್ಲಿದ್ದರು. ಅವರು ಇದು ಮಾಡಿ ಫಸ್ಟು ಎಸ್ ಎಲ್ ಸಿಲೇ ನಾನು ಎಜುಕೇಷನ್ ನಿಲ್ಲಿಸಿ ಆಮೇಲೆ ಮುಂದುವರ್ಸಿದ್ದಂದರೆ ನಮ್ಮಲ್ಲಿ ನಾನು ಒಬ್ಬನೇ. ಉಳಿಕಿದವರೆಲ್ಲ ಗ್ರ್ಯಾಜುಯೇಷನ್ಗಳೆಲ್ಲ ಮುಗಿಸ್ಕೊಂಡು ಇದು ಮಾಡಿದ್ರು. ಆದರೂ ಕೂಡ ನಾವು ನಮ್ಮ ಎಜುಕೇಷನ್ನು ನಮ್ಮ ತಂದೆಯವ್ರು ಇದು ಮಾಡಿದಾಗ ನಮಗೆ ಅಷ್ಟೊಂದು ಬುದ್ಧಿ ಇರಲಿಲ್ಲ, ಆಮೇಲೆ ಬುದ್ಧಿ ಬಂದಿದೆ.